Pedro. ಸೊ ಹಾಯ್ ಎಲ್ಲ ಎವ್ರಿ ಒನ್, ವೆಲ್ಕಮ್ ಬ್ಯಾಕ್ ಟು ತಾಜಾ ಸ್ಟ್ರೀಟ್ ಫುಡ್. ನಾ ಇವತ್ತು ಒಂಥರ ಸ್ಟ್ರೀಟ್ ಫುಡ್ನ ಟ್ರೈ ಮಾಡೋಣ ಅಂದ್ಬಿಟ್ಟು ಫಾಸ್ಟ್ ಫುಡ್ ಹತ್ರ ಬಂದಿದ್ದೀವಿ. ಎಗ್ ರೈಸ್ ಟ್ರೈ ಮಾಡೋಣ ಅಂತೇಳಿ, ಎಗ್ ರೈಸು ಕಬಾಬ್ ಥರ ಟ್ರೈ ಮಾಡೋಣ ಅಂತ ಜಯನಗರ ಹತ್ರ ಬಂದಿದ್ದೀವಿ. ಜಯನಗರ ಸೌತ್ ಎಂಡ್ ಸರ್ಕಲ್ಲು, ಸುರಾನಾ ಕಾಲೇಜ್ ಇದೆಯಲ್ಲ, ಸೊ ಅದ್ರ ಹತ್ರ ಶೆಲ್ ಪೆಟ್ರೋಲ್ ಬಂಕ್ ಅಪೋಸಿಟಲ್ಲಿ ಒಂದು 6 ಗಂಟೆಗೆ ಇಲ್ಲಿ ಅಮ್ಮ ಮಗ ಇಬ್ಬರು ಸೇರಿಕೊಂಡು ಒಂದು ಎಗ್ ರೈಸ್ ಗಾಡಿ ನಡೆಸ್ತಾರೆ. ಎಗ್ ರೈಸು ಕಬಾಬು ಇವೆಲ್ಲ ಫೇಮಸ್ ಇಲ್ಲಿ. ಸೊ ಅದ್ರ ಜೊತೆಗೆ ಇವ್ರದ್ದು ಫೇವ್ರೇಟ್ ಸಿಗ್ನೇಚರ್ ಡಿಶ್ಗಳೆಲ್ಲ ಇದಾವಂತೆ, ನಿಮ್ಗೆ ಎಲ್ಲೂ ಸಿಕ್ಕಲ್ಲ ಆ ಥರ ಎಗ್ ರೈಸ್ ಮಾಡ್ಕೊಡ್ತಾರೆ, ಎಲ್ಲೂ ಬೇರೆ ಕಡೆ ಸಿಗೋದೇ ಇಲ್ಲ. ಸೊ ಆ ಥರ ಎಗ್ ರೈಸು, ಸೊ ಒಂದು ಎಗ್ ರೈಸ್ನ ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. ಅಮ್ಮ ಮಗ ಮಾಡೋ ಎಗ್ ರೈಸ್ ರುಚಿ ಹೆಂಗಿರುತ್ತೆ ನೋಡೋಣ ಅಂತ. ಸೊ ಹೋಗ್ಬಿಟ್ಟು ಚೆಕ್ ಮಾಡೋಣ ಬನ್ನಿ. ಲೊಕೇಶನ್ ಲಿಂಕು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಎಕ್ಸಾಕ್ಟ್ ಲೊಕೇಶನ್ನು ಚೆಕ್ ಮಾಡ್ಬೋದು, ಬರ್ಬೋದು. ಸೊ ಈಗ ಹೋಗೋಣ ಬನ್ನಿ, ಬಿಸಿ ಬಿಸಿ ಎಗ್ ರೈಸ್ ಟ್ರೈ ಮಾಡೋಣ ಚಳಿ ಚಳಿ ವೆದರ್ಗೆ. ವೈಲ್ಡ್ ಎಗ್ಗು ಮತ್ತೆ ನಾರ್ಮಲ್ ಎಗ್ ಎರಡು ಬ್ರೋ ನಮಸ್ಕಾರ. ನಿಮ್ಮ ಹೆಸರು? ಧನುಷ್. ನೀವು ಈ ಅಂಗಡಿ ಹೆಸರೇನು? ಧನುಷ್ ಫಾಸ್ಟ್ ಫುಡ್. ಧನುಷ್ ಫಾಸ್ಟ್ ಫುಡ್? ಧನುಷ್ ಫಾಸ್ಟ್ ಫುಡ್. ಏನೇನು ಸಿಗುತ್ತೆ? ಎಗ್ ರೈಸ್ ಇದೆ, ಕಬಾಬ್ ಇದೆ, ಚಿಲ್ಲಿ ಚಿಕನ್ ಇದೆ, ಆಮ್ಲೆಟ್ ಇದೆ, ಎಗ್ ಬಜ್ಜಿ ಇದೆ, ಬಾಳೆ ಫ್ರೈ ಇದೆ, ಅಬ್ಬಾಯ್ ಇದೆ, ಆಮ್ಲೆಟ್ ಇದೆ, ಪುದೀನ ಎಗ್ ರೈಸ್ ಇದೆ ನಮ್ಮ ಹತ್ರ. ಯಾವ್ದು ಫಾಸ್ಟ್ ಮೂವಿಂಗ್ ಇದೆ? ಪುದೀನ ಎಗ್ ರೈಸ್. ಪುದೀನ ಎಗ್ ರೈಸ್ ಹೆಂಗ್ ಮಾಡೋದು, ಏನೇನು ಹಾಕ್ತೀರ? ಮಾಮೂಲಿ ನಾನೇ ಒಂದು ಓನಾಗಿ ಮಾಡೋಣ ಅಂತ ಪುದೀನ ಎಗ್ ರೈಸ್ ಟ್ರೈ ಮಾಡಿ, ಎಲ್ಲರೂ ಎಗ್ ರೈಸ್ ಟ್ರೈ ಮಾಡಿದ್ದಾರೆ. ಅಲ್ಲ ಮೊಟ್ಟೆ ಬಾಯ್ಲ್ಡ್ ಎಗ್ ಬೇರೆ ಹಾಕ್ತಿದ್ರಿ ನೀವು ಸಪ್ರೇಟ್ ಆಗಿ? ಸೊ ಬೇರೆ ಎಲ್ಲೂ ಹಾಕಲ್ಲ, ನಾರ್ಮಲ್ ಆಗಿ ಎಗ್ ಬೋರ್ಡ್ ಹಾಕ್ತಾರೆ. ಎಗ್ ಬೋರ್ಡ್ ಹಾಕ್ತಾರೆ. ನಾವು ನಾರ್ಮಲ್ ಆಗಿ ಒಂದು ಕಸ್ಟಮರ್ ಒಂಥರ ಕೊಡೋಣ ಅಂತ ಅವ್ರು ಖುಷಿ ಆಗ್ಬೇಕು ಅಂತ ನಾನು ಕೊಟ್ಟಿದ್ದೀನಿ ಸರ್. ಏನ್ ರೇಟ್ ಅಲ್ಲಿ ಕೊಡ್ತಿದ್ರಲ್ಲ ಸರ್? ಅದು ಎಗ್ ರೈಸ್ ಬಂದು ಪುದೀನ ರೈಸ್ ನ 90 ರುಪೀಸ್, ಎಗ್ ರೈಸ್ 40 ರುಪೀಸ್. ಪುದೀನ ರೈಸ್ ಬಂದ್ರೆ 90 ರುಪೀಸ್. ಹಾಫ್ ಫುಲ್ ಕೊಡ್ತೀರಾ? ಎರಡು ಸರ್, ಎರಡು ಕೊಡ್ತೀವಿ ಸರ್. ಹಾಫ್ ಕೊಡ್ತೀವಿ, ಫುಲ್ಲು ಕೊಡ್ತೀವಿ ಸರ್. ಓಕೆ, ಟೈಮಿಂಗ್ಸ್ ಏನಿದೆ ಸರ್? ನಾನು 6 ಗಂಟೆಯಿಂದ 11:30 ತನಕ ಇದೆ ಸರ್. ಸಾಯಂಕಾಲ 6 ಗಂಟೆಯಿಂದ? ರಜಾ ಇಲ್ಲ, ಏನಿಲ್ಲ, ರಜಾ ಇಲ್ಲ. ಎಕ್ಸಾಕ್ಟ್ ಲೊಕೇಶನ್ ಹೇಳ್ಬಿಡಿ ಸರ್. ಇದು ಸೌತನ್ ಸರ್ಕಲ್ಲು, ಶೆಲ್ ಪೆಟ್ರೋಲ್ ಬ್ಯಾಂಕು, ಕೆನರಾ ಬ್ಯಾಂಕು ಆಪೋಸಿಟ್.
ಸೊ ಅವಾಗ ನೋಡಿದೆ ಪಾರ್ಸಲ್ ಬೇಜಾನ್ ಹೋಗ್ತಿದೆ ಅಂದ್ರೆ ಮೂರು ತಿಂಗಳಾಗಿದೆ ಇಲ್ಲೇ ಇರೋದಾ? ಇಲ್ಲೇ ಇರೋದು ಸರ್, ಇಲ್ಲೇ ರಿಗ್ರೆಸ್ ಮಾಡಿದೆ ನಾರ್ಮಲ್. ಇವಾಗ ಪುದೀನ ರಿಗ್ರೆಸ್ ಅಂತ ನಾನೇ ಓನ್ ಆಗಿ ಮಾಡೋಣ ಅಂತ ಮಾಡಿದ್ದೀನಿ ಸರ್. ನಿಮ್ಗೆ ಎಷ್ಟು ವಯಸ್ಸು ಸರ್? ನಂಗೆ 13 ವಯಸ್ಸಿಂದ ನಂಗೆ ಕೆಲಸ ಕಲ್ತಿದ್ದೆ. ನಾನು ಸರ್ ನಂಗೆ ಬುದ್ಧಿ ಬಂದಾಗಿಂದ 17 ವಯಸ್ಸಿಂದ ನಾನು ಅಂಗಡಿ ಹಾಕಿ ನಾನು ಶುರು ಮಾಡಿದ್ದೀನಿ ಸರ್. ಚಿಕ್ಕ ವಯಸ್ಸಿಗೆ ಸ್ಟಾರ್ಟ್ ಮಾಡೋಣ. ಥ್ಯಾಂಕ್ ಯು. ಓಕೆ ಸರ್. ಏನಿದು ಸರ್? ನಮ್ಮ ಏನಿದು ಚಿಲ್ಲಿ ಚಿಕನ್ ಸರ್. ಚಿಕನ್ ಬೇರೆ ಇದೆಯಾ ನಿಮ್ಮ ಹತ್ರ? ಇಲ್ಲಿ ಕಬಾಬ್ ಮಾತ್ರ ಇರುತ್ತೆ ಅನ್ಕೊಂಡೆ. ಸೊ ಅಮ್ಮ ಮಗ ಮಾಡಿಕೊಟ್ಟಿರೋವಂಥದ್ದು ಇಲ್ಲಿ ಸ್ಪೆಷಲ್ಲು. ಆ್ಯಕ್ಚುಲಿಗೆ ನೀವು ನಾರ್ಮಲಾಗಿ ಎಲ್ಲೂ ಬೇರೆ ಕಡೆ ಟ್ರೈ ಮಾಡಿರಲ್ಲ. ಪುದೀನ ನಿಮಗೆ ಪುದೀನ ಚಿಕನ್ ತಿಂದಿರ್ತೀರಾ, ಪುದೀನ ಗೋಬಿ ತಿಂದಿರ್ತೀರಾ, ಪುದೀನ ಎಗ್ ರೈಸ್ನ ನೀವು ಎಲ್ಲೂ ತಿಂದಿರಲಿಕ್ಕಿಲ್ಲ. ಪುದೀನ ಎಗ್ ರೈಸು, ಆಮೇಲೆ ಇನ್ನೊಂದು ಸ್ಪೆಷಲ್ ಏನಂತಂದರೆ ನಿಮಗೆ ಡಬ್ಬಲ್ ಎಗ್ಗಲ್ಲ, 4 ಎಗ್ಗಿದೆ ಇದರಲ್ಲಿ. ಬಾಯ್ಲ್ಡ್ ಎಗ್ಗು 2 ಇದೆ, ನಾರ್ಮಲ್ಲು ಒಡೆದಾಕಿರೋ ಎಗ್ಗು 2 ಇದೆ, 4 ಎಗ್ಗು ಫುಲ್ ಎಗ್ ಪ್ಯಾಕ್. ಒಟ್ಟಿನಲ್ಲಿ ಫುಲ್ ಎಗ್ ರೈಸ್ಗಿಂತ ಜಾಸ್ತಿ ಎಗ್ಗೇ ಇರುತ್ತೆ ನಿಮ್ಗೆ ಇದರಲ್ಲಿ ಮುಟ್ಟಿದ್ರೆ. ಎಷ್ಟು ನೀಟಾಗಿ ಫುಲ್ಲು ವೆಜಿಟೇಬಲ್ಸ್ಗಿನ್ನ ಎಗ್ಗೇ ಜಾಸ್ತಿ ಕಾಣಿಸಿದೆ ಒಟ್ಟಲ್ಲಿ ಇದರಲ್ಲಿ. ಓಹೋಹೋ, ನಮ್ಮಂತಿದೆ ಪುದೀನದು ಒಂಥರ ಎಗ್ ಜೊತೆ ಒಂಥರ ಫ್ಲೇವರು ಮೂಗಿನ ಸಕಾಲಾಗಿ ಸಿಗ್ತದೆ. ಯಾಪ ಸೀರಿಯಸ್ ಆಗಿ ನೀವು ಇಷ್ಟು ದಿನ ತಿಂದಿರೋದಕ್ಕೂ ಇವಾಗ ಇಲ್ಲಿ ಬಂದು ಟ್ರೈ ಮಾಡೋದಕ್ಕೂ ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಇದೆ ಅವರು. ಲಾಟ್ ಆಫ್ ಡಿಫ್ರೆನ್ಸ್ ಇದೆ, ಸಕ್ಕತ್ತಾಗಿದೆ. ತಿನ್ಬೇಕಾದ್ರೇ ಎಗ್ ಇದೆಯಲ್ಲ, ಎಗ್ಗಿಗೆ ಆಲ್ರೆಡಿ ಮಸಾಲೆ ಹಾಕಿರ್ತಾರೆ, ಖಾರದ ಪೌಡ್ರು, ಗರಂ ಮಸಾಲೆ ಎಲ್ಲನೂ. ಎಗ್ ಜೊತೆಗೆ ಸಪ್ರೇಟಾಗಿ ಮಸಾಲೆ ಟೇಸ್ಟ್ ಸಿಗುತ್ತೆ, ಜೊತೆಗೆ ರೈಸ್ ಜೊತೆಗೂ ಸಪ್ರೇಟಾಗಿ ಮಸಾಲೆ ಟೇಸ್ಟ್ ಸಿಗುತ್ತೆ. ಸ್ಪೈಸಿ ಇದೆ, ಚಿಲ್ಲಿ ಪೇಸ್ಟ್ ಎಲ್ಲ ಹಾಕಿದ್ರು. ಆಮೇಲೆ ಈ ಪುದೀನ ಇದೆಯಲ್ಲ, ಪುದೀನ ಟೇಸ್ಟ್ ನಿಮಗೆ ಈಗ ಹಸಿ ಟೇಸ್ಟ್ ಸಿಕ್ಕಲ್ಲ. ನೀವು ಒಗ್ಗರಣೆ ಹಾಕಿದಾಗ ಪುದೀನ ಟೇಸ್ಟ್ ಹೆಂಗೆ ಸಿಗುತ್ತಲ್ಲ ಹಂಗೆ ಸಿಗುತ್ತೆ, ಸಕಾಲ ಇದೆ. ಜೊತೆಗೆ ಬಾಯ್ಲ್ಡ್ ಎಗ್ಗು ಸಿಗುತ್ತೆ ತಿನ್ನಬೇಕಾದ್ರೆ, ಆ ಪುಡಿ ಪುಡಿ ಆಗಿರೋ ಎಗ್ ಜೊತೆ. ಹಾಂ ಹಾಂ, ಫುಲ್ ಎಗ್ಗು ಟೇಸ್ಟು ಎಗ್ಗೆ ಸಿಗುತ್ತೆ ಗುರು. ಎಗ್ಗೆ ಜಾಸ್ತಿ ತಿಂತಿದ್ದೀರ ಅಂತ ಅನ್ಸುತ್ತೆ ರೈಸ್ಗಿನ. ಇದು ಆಫ್ ರೈಸ್ ಅಂತೆ, ಆಫ್ ರೈಸಲ್ಲಿ ಸ್ವಲ್ಪ ಜಾಸ್ತಿ ಇರ್ಬೋದು ಅಷ್ಟೇ. ಇದನ್ನು ತಿನ್ನೋಷ್ಟೊತ್ತಿಗೆ ಸುಸ್ತಾಗೋತೀನಿ ನಾನಂತೂ. ಕಬಾಬು ಸಿಗುತ್ತೆ ಇಲ್ಲಿ, ದಪ್ಪ ದಪ್ಪ ಪೀಸ್ ಇದೆ ಗುರು ಕಬಾಬು, ಸಣ್ಣ ಪೀಸ್ ಏನಲ್ಲ, ಕೋಟಿಂಗ್ ಜಾಸ್ತಿ ಇದೆ ಗುರು, ಕೋಟಿಂಗ್ ಜಾಸ್ತಿ ಇದೆ. ಮೇ ಬಿ ಕಲರ್ ಗಿಲ್ಲರ್ ಹಾಕಿರ್ತಾರೆ ಇದಕ್ಕೆ ಮಾತ್ರ ನೋಡ್ಬೇಕ್ರೆ, ಇಲ್ಲಾಂದ್ರೆ ಇಷ್ಟೊಂದು ಡಾರ್ಕ್ ಇರೋಲ್ಲ. ಟೇಸ್ಟ್ ನೋಡಿ ನೋಡೋಣ, ನೋಡಿ ಹೆಂಗೆ ಇಳ್ಕೊಂಬಿಟ್ಟಿದೆ ಕಲರು, ಮಾಂಸ ಎಲ್ಲ ಫುಲ್ ಕಲರ್ ಕಲರ್ ಆಗಿ ಕಾಣ್ತಿದೆ. ಯಪ್ಪ ಟೇಸ್ಟ್ ಚೆನ್ನಾಗಿದೆ, ಡಾರ್ಕ್ ಆಗಿದೆ. ಆಮೇಲೆ ಟೇಸ್ಟ್ ಅಷ್ಟು ಜಾಸ್ತಿ ಓವರ್ ನಿಮಗೆ ಕಬಾಬ್ ಟೇಸ್ಟ್ ಜಾಸ್ತಿ ಸಿಗುತ್ತೆ ಚಿಕನ್ ತಿನ್ಬೇಕಾದ್ರೆ. ಬಟ್ ಚೆನ್ನಾಗಿದೆ, ಬಟ್ ಇಟ್ಟು ಸ್ವಲ್ಪ ಜಾಸ್ತಿ ಸಿಗುತ್ತೆ ನಿಮಗೆ ಫೀಲ್ ಮಾಡ್ಬೇಕಾರೆ. ಕಬಾಬ್ಗಿಂತ ನನಗೆ ಎಗ್ ರೈಸ್ ಮಾತ್ರ ಸಾಕಾದ ಇಷ್ಟ ಆಗೋಯಿತು. ಈ ಪುದೀನ ಎಗ್ ರೈಸ್ ಏನಿದೆಯಲ್ಲ ಸಿಕ್ಕಾಪಡೆ ಇಷ್ಟ ಆಯಿತು. ನಾರ್ಮಲ್ ಎಗ್ ರೈಸ್ಗೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. 90 ರೂಪಾಯಿ ಅಂತ ಗುರು ಒಂದು ಪ್ಲೇಟು, 4 ಎಗ್ ಹಾಕ್ಕೊಡ್ತಾರೆ. ನಾರ್ಮಲ್ ಎಗ್ ರೈಸು 40 ರೂಪಾಯಿ ಅಷ್ಟೇನೆ, ಬಟ್ ದುಡ್ಡು ಕೊಟ್ಟ ತಕ್ಕಂಗೆ ಟೇಸ್ಟ್ ಚೆನ್ನಾಗಿದೆ, ಸಕಾಲಾಗಿದೆ. ನೀವು ಏನಾದರೂ ಸುತ್ತಮುತ್ತ ಜಯನಗರ ಕಡೆ ಇದ್ದರೆ ಸುರಣ ಕಾಲೇಜು ಸೆಲ್ಪೆಟ್ರಲ್ಲಿ ಬಂದಿದ್ದಿಲ್ಲ, ಅದರ ಅಪೋಸಿಟಲ್ಲೇ ಇರೋವಂಥದ್ದು. 6 ಗಂಟೆಯಿಂದ ಆಗ್ತಾರಂತೆ, ಬನ್ನಿ ಟ್ರೈ ಮಾಡಿ ಒಂದು ಸರಿ, ಇಷ್ಟ ಆಗುತ್ತೆ ನಿಮಗೆ ಈ ಒಂದು ಪುದೀನ ಎಗ್ ರೈಸು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಬಾಯ್.